ಯಾರಿಗೋ ಶಕ್ತಿ ಅಂತಪ್ಪ ನೀನು ಅಂತ ಯಾರದೋ ವರ್ಣನಾ ಕಾರ್ಯದಲ್ಲಿರುವಾಗ ನಮ್ಮ ಆಗಮನವಿತು ಕಾಮಿನಿಯವರೇ ಅಂದಾಗೆ ಕೈಯಲ್ಲಿರೋ ಕೈಜಲ ತಾವೇ ಒಳಗೋಗಿಡಿರೋ ಆತ ನಾವೇ ಇಡಬೇಕಾ ಸುಶೀಲ ಏನು ನಿನ್ನ ನಗು ಎಂಥವರನ್ನು ಮುದ್ದಗೊಳಿಸುವ ನಿನ್ನ ಮನಸ್ಸು ತಾಯಿಯ ಗುಣ ನಿನ್ನನ್ನು ಮದುವೆ ಆಗುತ್ತೆ ನಾನೇ ಪುಣ್ಯವಂತ ಕಣೆ ನಾನೇ ಪುಣ್ಯವಂತ ಅಂದಾಗೆ ಮಾವಯಲ್ಲಿ ಕಾಣ್ತಾ ಇಲ್ಲ ಸುಶೀಲ ಸುಶೀಲ ವಯಸ್ಸಿನಲ್ಲೂ ನಮ್ಮ ಮಾವನಿಗೆ ಯಾವಾಗಲೂ ದುಡಿಯುವುದೇ ಚಿಂತೆ ಮಾ ಮಾ ಅಷ್ಟೇ ಮಾಡು ಸುಧಾಕರ್
पट्ट कष्ट के परिहार माडुदे नम्म गुरि अंद हागे चिंतामणि आ ब्याग अवरिगे कोट्टि बिडु ತಡ್ರಿ ಗೌಡ ಒಂದೇ ಒಂದ್ ಸತಿ ಹೊಡಿತೇನೆ ಸೆಲ್ಫಿ ನೋಡಪ್ಪ ನಮ್ಮ ಗೌಡರು ಒಂದೊಂದು ಹೋಟಿಗೆ 10,000 ರೂಪಾಯಿ ಫಿಕ್ಸ್ ಮಾಡ್ಯಾರ ಅಂದಂಗ ನಿಮ್ಮ ಮನೆಯಾಗ 4 ಹೋಟ ಅದಾವ ಅದಕ್ಕ 40,000 ರೂಪಾಯಿ ಐತೆ ಜೋಪಾನವಾಗಿ ಇಟ್ಕೋ ಹೋಟ ಹಾಕಿ ದುಡ್ಡು ಪಡೆಯೋದು ದೊಡ್ಡ ತಪ್ಪು ಕಾರ್ಬಾರಿ ಅವರೇ ಲಂಚ ಪಡೆಯೋದು ಮಹಾ ತಪ್ಪು ಅಂತ ಕಾನೂನು ಇರುವಾಗ ನಮಗೆ ಈ ದುಡ್ಡು ಬೇಡ ನೀವೇ ತೆಗೆದುಕೊಂಡು ಹೋಗಿ ವೇಟ್ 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 ಸೇಮಾ ವೇಟ್ ಏನಂದೆ ಕಾಣುವ भ्रष्टाचार नम ना प्रजाप्रति कानून कानून कटे मीरी तमदे सरकार कानून नम्मदे कानून पात्र देश साध्यव सोमण ना पट हण तेको दौड़ सौकर्य बेड नोड़वा मने मट बंद लक्ष्मी यारू बेड़े बे तिलको बे नहीं नि मने मट बंद लक्ष्मी बेड़ी तक जोपान हंग बर्रे दारी तगोरी जोपान भद्रवा हुषारे मदल गाड़ी पुड़क तुड़क मार बंद बैग हमारी मत चिंतामणि को चिंतामणि बंद कैसे मुगतल नडे हमोना मुगद्रे धन्यार धन्यार ना निम शर बीड़ी को सुटगे तुम्ब रोक को नम गुर और नम रोक तक यार ओद्र यारो दुड्ल जाते ना ಯಾಡೋ ಮುಂಗೈಯಲ್ಲಿ ಹಚ್ಚಿಕೊಂಡ ಲಬಕ್ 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 ಅಂತ ಬಂಗಳ ಬಾಳೆ ಬರ್ತೈತ್ರಿ ನಾವಿನ್ನು ಬರ್ತೇವೆ ಆಯ್ತು ನೋಡ್ರಿ ಹೋಗಿ ಬನ್ನಿ ಲಕ್ಷ್ಮಿಯೇ ನಮ್ಮನ್ನು ಹುಡುಕಿಕೊಂಡು ಬಂದಿದ್ದಾಳೆ ಇದೇ ಮಾಪ ನೀನು ಬುದ್ಧಿ ಬಿಡುವೆ ಈ ತರ ತಳ್ಳಿಕೊಂಡಾಗ ಅದು ಅಪರಾಧ ಯಾರ ಪೊಲೀಸರ ಕಣ್ಣಿಗೆ ಬಿದ್ರೆ ಜೀವ ಸೇತು ಗ್ಯಾರಂಟಿ ಅದಕ್ಕೆಲ್ಲ ದೇವರನ್ನ ಬಿಡು ಸುಶೀಲ ನೀ ಯಾಕೆ ಚಿಂತಿಸುವೆ
ತೊಡಗಿರೋರಂತೆ ಕಾಣ್ತಿದ್ದಲ್ಲ ಏನು ಸಮಾಚಾರ ಏನಿಲ್ಲ ಅಶೋಕ ಹಾಗೆ ನಿಂತಿದ್ವಿ ಅಪ್ಪಾಜಿ ಕೈಯಲ್ಲಿ ಏನು ಸುಟ್ಕೆ ಸಿಗ್ದಿರಲ್ಲ ಯಾರದು ಅಪ್ಪಾಜಿ ಯಾರದೇ ಕಪಾದು ನಮ್ಮದೇ ಅಪ್ಪಾಜಿ ಇದೆಲ್ಲ ರಾಯ್ ತಿಳಿಯೋದಿಲ್ಲ ಅಂತ ಹಾಗೆ ಆ ರುದ್ರೇ ಕೂಡ ನಮ್ಮ ಮನೆಗೆ ಬಂದಿದ್ದಾನ ಏನು ಆ ರುದ್ರಗೌಡ ನಮ್ಮ ಮನೆಗೆ ಬಂದಿದ್ದ ಆನರ ರೂಪದ ರಾಕ್ಷಸ ನಮ್ಮ ಮನೆಗೆ ಯಾಕಮ್ಮ ಬಂದಿದ್ದ ನೋಡಣ್ಣ ಈ ಸರಿ ಏನ ಆ ಎಂಎಲ್ಎ ಇಲೆಕ್ಷನ್ ಗೆಲ್ತಾರಂತೆ ಅದಕ್ಕೆ ಹೋಟಕ್ಕೆ ಅವನು ಮನೆಗೆ ಬಂದಿದ್ದ ಅದಕ್ಕೆ ನಾವು ಅವರಿಗೆ ಓಟ್ ಹಾಕಬೇಕಂತ ಯಾರಿಗೂ ತಿಳಿಯದ ಹಾಗೆ 40000 ರೂಪಾಯಿನು ಕೊಟ್ಟು ಹೋಗಿದ್ದಾರೆ ಶೇಖರ ಎಂತ ಮಾತು ಹೇಳಿದೆ ಶೇಖರ ದೇಶದ ರಕ್ಷಣೆಗಾಗಿ ತನ್ನ ಪ್ರಾಣವನ್ನೇ ಕೊಡಲು ಸಿದ್ಧನಿರುವ ನನ್ನ ಮನೆಯಲ್ಲಿ ಲಂಚದ ವಾತಾವರಣವೇ ಲಂಚವಲ್ಲ ಅಶೋಕದು ಲಂಚವಲ್ಲದೆ ಮತ್ತೇನು ಅಪ್ಪಾಜಿ ದೇಶದ ಅಭಿವೃದ್ಧಿಗಾಗಿ ಪ್ರಜಾಪ್ರಭುತ್ವದಲ್ಲಿ ಆಯ್ಕೆಯಾಗಿ ದೇಶ ಸೇವೆ ಮಾಡುವುದನ್ನು ಬಿಟ್ಟು ಈ ರೀತಿ ಹೇಸಿಗೆ ತಿನ್ನುವ ಕೆಲಸ ಮಾಡುತ್ತಿದ್ದಾನೆ ಆ ರುದ್ರೇಗೌಡ ಈ ಮತದಾನ ಎನ್ನುವುದು ಈ ದೇಶದ ಪ್ರತಿಯೊಬ್ಬ ಪ್ರಜೆಯ ವೈಯಕ್ತಿಕ ಅಧಿಕಾರ ಆ ಅಧಿಕಾರಕ್ಕೆ ಬೆಲೆ ಕೊಟ್ಟು ಭ್ರಷ್ಟಾಚಾರ ಮಾಡುತ್ತಿರೋನು ಆ ರುದ್ರೇಗೌಡ ಲೇ ರುದ್ರೇಗೌಡ ದೇಶದ ಏಳ್ಗೆಗಾಗಿ ನೀಡಿದ ದೇಶದ ಏಳ್ಗೆಗಾಗಿ ದುಡಿಯಲು ನೀಡಿದ ಅವಕಾಶವನ್ನು ಆಕ್ರಮಣ ಮಾಡಿ ತೊರಳಲು ಹೊರಟಿರುವ ನಿನ್ನ ಸಾಹಸಕ್ಕೆ ಸರಿಯಾದ ಬುದ್ಧಿನ ಕಲಿಸದಿದ್ದರೆ ತಾಯ್ನಾಡಿಗಾಗಿ ಪ್ರಾಣ ಕೊಡಲು ಹಿಂಜರಿಯದ ಭಾರತಾಂಬೆ ಹೆಮ್ಮೆ ಪುತ್ರ ವೀರ ಅಶೋಕನೇ ಅಲ್ಲ ಅಪ್ಪಾಜಿ ಆ ಸುಟ್ಕೇಸ್ ಕೊಡಿ ಇಲ್ಲಿ ಅಪ್ಪಾಜಿ ಅದು ಲಕ್ಷ್ಮಿ ಅಲ್ಲ ಅದೊಂದು ಪೆಡಂಭೂತ ಶೇಖರ ನಿನಗಾದ್ರೂ ತಿಳಿಯಲ್ಲೇನು ಅಶೋಕ ಅದು ಅಪ್ಪಾಜಿ ನಿಮಗದೆಲ್ಲ ತಿಳಿಯುವುದಿಲ್ಲ ಲೇ ಹಲ್ಕ ನನ್ನ ಮಗನೇ ರುದ್ರೇಗೌಡ ಕಾನೂನಿನ ಉನ್ನತ ಪದವಿಯಲ್ಲಿ ಸೇವೆ ಮಾಡುವ ಛಲ ತೊಡದೆ ಅದೇ ಪದವಿಯಲ್ಲಿ ಚಲ್ಲಾಟವಾಡಲು ಹೊರಟಿರುವ ನಿನ್ನ ನಾಯಿ ಮುತ್ತಿಗೆ ಬರೆ ಕೊಟ್ಟು ದೇಶದೊಳಗೆ ಇದ್ದು ನಮ್ಮ ದೇಶವನ್ನೇ ಕೊಳ್ಳ ಹೊಡೆಯುತ್ತಿರುವ ನಿಮ್ಮಂತ ತಾಯಗಂಡ ಸುಳೆ ಮಕ್ಕಳನ್ನು ಮಟ್ಟ ಹಾಕಲೇಬೇಕು ಅದಕ್ಕಾಗಿ ಮೊದಲು ಗಡಿಯೊಳಗಿನ ದೇಶದೊಳಗಿನ ಉಗ್ರರ ಮಟ್ಟ ಆಮೇಲೆ ಗಡಿಯಾಚೆಗಿನ ಉಗ್ರರ ಮಟ್ಟ ಬರುತ್ತೇನೆ ರುದ್ರೇಗೌಡ ನೀನು ಕಟ್ಟಿರುವ ಭ್ರಷ್ಟಾಚಾರದ ಭದ್ರಕೋಟೆಯನ್ನು ಪುರಸಮೇತವಾಗಿ ಕಿತ್ತಗೈಲು ನಿನ್ನ ಪಾಲಿನ ಉಗ್ರ ನಾನಾಗಿ ಅಪ್ಪಾಜಿ ನೋಡಿದ್ಯ ಬೇಡ ಅಂತ ನನ್ನ ಮಾತು ಕೇಳಿ ಹಣ ತೆಗೆದುಕೊಂಡು ಈಗೇನಾಯ್ತು ಅಣ್ಣನಿಗೆ ಗೊತ್ತಾಗಿ ಅವ್ರ ಮನೆಗೆ ಹೋದ ಅಣ್ಣ ಆಯ್ತ ಸಹಿಸ್ಕೋದಲ್ಲ ಕೆಟ್ಟ ಕಾಲಕ್ಕೆ ಹೇಗೆ ಕಾಕ್ತಾ ಇದ್ದಾನೆ ಹೋಗ್ಲಿ ಬಿಡು ಸುಶೀಲ ಅನಕ್ಷರಸ್ಥರಾದ ನಮಗೆಲ್ಲ ಅದು ಹೇಗೆ ತಿಳಿಯಬೇಕು ಮಾವ ನೀವೇನು ಚಿಂತಿಸಬೇಡಿ ಅಂತಹದೇನು ಆಗುವುದಿಲ್ಲ ಏನು ಚಿಂತೆ ಈ ದೇಶದ ಮಾನ ಪ್ರಾಣ ರಕ್ಷಣೆಗಾಗಿ ತಪ್ಪಿಸುತ್ತಿರುವ ನನ್ನ ಅಶೋಕ ನಾನು ಚಿಂತಿಸುವುದೆ ಅವನು ನನ್ನ ಮಗನ ಅಶೋಕ ಹೆಮ್ಮೆ ಭಾರತ ಹೆಮ್ಮೆ ಮಗನ ಈ ಮಣ್ಣಿನ ಮಗ ಪ್ರಪಂಚದಲ್ಲಿ ಮನೆ ಮಾಡಿರುವ ಈ ಉಗ್ರಿಗೆ ತಕ್ಕ ಪಾಠ ಕಲಿಸುವ ಈ ನನ್ನ ಅಶೋಕ ನಡೆಯಪ್ಪ ಜೀ ಒಳಗಡೆ ಹೋಗೋಣ